ಈಗ ಇದನ್ನ ಮತ್ತೆ ತೆಕ್ಕೆ ತಗೋಬೇಕು ಅಂತ ಇಲ್ಲಿ ಜನ ಮಾತಾಡ್ತಿರೋ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಇದಾಗಿ ನೀರಾವರಿ ಯೋಜನೆ ಎಲ್ಲ ಕೂಡ ಮಾಡ್ಕೊಂಡಿದೀವಿ ಅಂತ ಒಂದು ಪ್ರತಿಷ್ಠೆಯ ಕಣ, ತಾವೇನು ಹೇಳ್ತೀರಿ ಸರ್? ಜನಗಳಲ್ಲಿ ದೇವೇಗೌಡರು ಕೊಟ್ಟಂಥ ನೀರಾವರಿ ಯೋಜನೆಗಳು ಮತ್ತು ನಮ್ಮ ಕಾಲದಲ್ಲೂ ಆದಂಥ ನೀರಾವರಿ ಯೋಜನೆಗಳಿರ್ಬೋದು, ರೈತರ ಸಾಲ ಮನ್ನಾ ಇರ್ಬೋದು, ಇದರ ಬಗ್ಗೆ ಜನತೆಯಲ್ಲಿ ಪ್ರೀತಿ ಜಾತ್ಯತ ಜನತಳದ ಬಗ್ಗೆ ಪ್ರೀತಿ ವಿಶ್ವಾಸವನ್ನು ಕಾಣ್ತಾ ಇದ್ದೇನೆ. ಯಾವುದೇ ಹಳ್ಳಿಗೆ ಹೋದರೂ ನಮಗೆ ನೀರಾವರಿ ಸೌಲಭ್ಯ ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು ದೇವೇಗೌಡರು, ಅವರ ಒಂದು ದುಡಿಮೆಯ ಫಲ ನಾವಿವತ್ತು ಕುಟುಂಬಗಳು ನೆಮ್ಮದಿಯಿಂದ ಎರಡೊತ್ತು ಅನ್ನವನ್ನು ಊಟ ಮಾಡ್ತಾ ಇದ್ದೇವೆ. ನಾವು ಜೆ ಡಿ ಎಸ್ ಪಕ್ಷಕ್ಕೆ ಬಿಟ್ಟು ಬೇರೆ ಪಕ್ಷಗಳಿಗೆ ಓಟ್ ಹಾಕಲ್ಲ ಅಂತ ಹೇಳಿ ಜನತೆಯ ಭಾವನೆ ಇದೆ. ಇಡೀ ರಾಜ್ಯದಲ್ಲಿ ದೇವೇಗೌಡರು ಮತ್ತು ಮನಗುಳಿಯವರ ಪುತ್ತಳಿಯನ್ನು ಕೂಡ ಅಲ್ಲಿ ಇದು ಮಾಡಿದ್ದಾರೆ, ಯಾಕೆಂದರೆ ಪುತ್ತಳಿ ಮಾಡಿಕೊಂಡು ಆ ಮಟ್ಟಿಗೆ ಜನ ಈ ಭಾಗದವ್ರು ಪ್ರೀತಿ ಮಾಡ್ತಾರೆ. ಅದನ್ನು ನಿಮ್ಮ ಪಕ್ಷದಲ್ಲೇ ಗೆದ್ದಿದ್ರು ಸಹ ಅವ್ರ ಮಗ ಕಾಂಗ್ರೆಸ್ನವ್ರು ಹೈಜಾಕ್ ಮಾಡ್ಕೊಂಡ್ರು ಅಂತ ನೀವು ನೇರವಾಗಿ ಅದನ್ನು ಹೇಳಿದಿರಿ. ನಾಜಿಯಾ ಶಕೀಲ್ ಅಂಗಡಿಯವ್ರನ್ನ ವಿಧಾನಸೌಧಕ್ಕೆ ಕರ್ಕೊಂಡು ಹೋಗ್ತೀರಾ ತಾವು? ಆಗತ್ತಾ? ಅಂದರೆ ಯಾವುದೇ ರೀತಿಯ ಸಂಶಯ ಇಲ್ಲ. ನಾಜಿಯಾ ಶಕೀಲ್ ಅವರು ಜನತೆಯ ಆಶೀರ್ವಾದದೊಂದಿಗೆ ಒಬ್ಬ ವಿದ್ಯಾವಂತ ಹೆಣ್ಣುಮಗಳಿದ್ದ ಏನಿದ್ದಾರೆ, ಜನತೆಯ ಪರವಾಗಿ ಕೆಲಸವನ್ನು ಮಾಡತಕ್ಕಂಥ ಎಲ್ಲ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಅದರಿಂದ ಜನತೆಯು ತೀರ್ಮಾನ ಮಾಡಿದ್ದಾರೆ, ಅವರನ್ನ ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸ್ತಾರೆ. ಒಂದು ಫೈನಲಿ ಒಂದು ಕಡೆದಾಗಿ ಪ್ರಶ್ನೆ, ನೀವು ಎರಡು ಕ್ಷೇತ್ರದಲ್ಲೂ ಅಲ್ಪಸಂಖ್ಯಾತರಿಗೆ ಟಿಕೆಟನ್ನು ಕೊಟ್ಟಿದ್ದೀರಿ, ಅಲ್ಪಸಂಖ್ಯಾತರನ್ನ ವಿಧಾನಸಭೆ ಕರ್ಕೊಂಡು ಹೋಗಬೇಕು ಒಂದು ಶಪಥ ಮಾಡಿದ್ದೀರಿ. ಆದರೆ ಕಾಂಗ್ರೆಸ್ನ ನಾಯಕರು ಜಮೀರ್ ಅಹ್ಮದ್ ಖಾನ್ ಹೇಳ್ತಾರೆ ಬಿ ಜೆ ಪಿ ಕೆಲಸಕ್ಕೋಸ್ಕರ ಕುಮಾರಸ್ವಾಮಿ ಅವರು ಈ ಥರದ್ದು ಮಾಡ್ತಾ ಇದ್ದಾರೆ ಅಂತ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ನೋಡಿ, ಅವರ ಪ್ರಶ್ನೆ ಇದಕ್ಕೆ ಅವರ ಒಂದು ಪ್ರತಿಕ್ರಿಯೆಗಳಿಗೆ ನನ್ನ ಒಂದು ಮಟ್ಟದಲ್ಲಿ ಪ್ರತಿಕ್ರಿಯೆ ಕೂಡ ಅನಾವಶ್ಯಕ. ನಾವು ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು ಅಂತ ಚುನಾವಣೆ ನಡೆಸ್ತೀವಿ ಹೊರತು ಅಭ್ಯರ್ಥಿನ ಸೋಲಿಸಿ ಇನ್ಯಾರನ್ನು ಗೆಲ್ಲಿಸ್ಲಿಕ್ಕೆ ಚುನಾವಣೆ ನಡೆಸಲ್ಲ. ಇವತ್ತು ಈ ಕಾಂಗ್ರೆಸ್ನ ನಾಯಕರುಗಳ ಅಪಪ್ರಚಾರ ಏನಿದೆ ಅದಕ್ಕೊಂದು ಅಂತಿಮ ತೆರೆ ಎಳಿಬೇಕು ಅನ್ನೋ ದೃಷ್ಟಿಯಿಂದಲೇ ಎರಡೂ ಕ್ಷೇತ್ರದಲ್ಲಿ ನಾವು ಅಲ್ಪಸಂಖ್ಯಾತರ ಅಭ್ಯರ್ಥಿಗಳನ್ನ ಚುನಾವಣೆ ನಿಲ್ಲಿಸಿರ್ತಕ್ಕಂಥದ್ದು. 2023ಕ್ಕೆ ದಿಕ್ಸೂಚಿ ಆಗುತ್ತಾ ಇದು? 2023ಕ್ಕೆ ಜಾತಿಯಿಂದ ಸರ್ಕಾರ ತರ್ತಕ್ಕಂಥದ್ರಲ್ಲಿ ಯಾವ ಸಂಶಯ ಇಟ್ಕೋಬೇಡಿ. ಏನು ಸಂದೇಶ ಕೊಡ್ಲಿಕ್ಕೆ ಇಚ್ಛಪಡ್ತೀರಿ ನೀವು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಈ ಒಂದು ವಿಚಾರದಲ್ಲಿ? ಈಗ ಚುನಾವಣೆಯ ಫಲಿತಾಂಶದಿಂದ ಜನತೆಗೆ ನಾನು ಮನವಿ ಮಾಡ್ತಕ್ಕಂಥ ಸಿಂದಗಿ ಕ್ಷೇತ್ರದಲ್ಲಿ ನಾನು ಈಗಾಗಲೇ ಹೇಳಿರ್ತಕ್ಕಂಥದ್ದು 2023ರ ಹೋರಾಟಕ್ಕೆ ನಮಗೊಂದು ವಿಶ್ವಾಸ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ತಮ್ಮಗಳ ಆಶೀರ್ವಾದ ಈ ಬಾರಿ ಸಿಂದಿಗೆ ಮತದಾರ ಬಂಧುಗಳು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಿ ಅಂತಕ್ಕಂಥ ಮನವಿ ಮಾಡಿದ್ದೆ. ಎಸ್, ಇದಿಷ್ಟು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮಾತಾಗಿತ್ತು. ಸಿಂದಗಿಯ ಜನ ಜೆ ಡಿ ಎಸ್ ಅನ್ನು ಗೆಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ, ಖಂಡಿತವಾಗಿ ಜೆ ಡಿ ಎಸ್ ಅನ್ನು ಇಲ್ಲಿ ಗೆಲ್ಲಿಸ್ತಾರೆ ಅನ್ನೋದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮಾತಾಗಿತ್ತು. ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.